ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಏಕೆ ಕುಟುಂಬಕ್ಕೆ ಸ್ವಾಗತ. ನಾನಿವತ್ತಿರೋದು ಐಶು ಮನೆಯಲ್ಲಿ. ಆಫ್ಟರ್ ಲಾಂಗ್ ಟೈಮ್ ಕುಕ್ಕಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಕುಕ್ ಮಾಡ್ತಾ ಇದ್ದೀವಿ ನೋಡಿ. ಸ್ಪೆಷಲ್ ಆಗಿ ಒಂದು ಐಟಮ್ ಮಾಡ್ಕೊಡ್ತೀನಿ ಅಂತ ಐಶು ಅಂದ್ಲು. ಅದೇನು ಕುಕ್ ಮಾಡ್ತಾಳೆ, ಏನು ಮಾಡ್ಕೊಡ್ತಾಳೆ ನೋಡೋಣ, ತಿನ್ನೋಣ, ಆ್ಯಂಡ್ ಹೆಂಗಿದೆ ಅಂತ ಕಮೆಂಟ್ ಮಾಡೋಣ. ನಮ್ಮ ಜೊತೆಗಿದ್ದಾಳೆ ಐಶು. ನಮಸ್ಕಾರ, ಏಕೆ ಕುಟುಂಬಕ್ಕೆ ಸುಸ್ವಾಗತ. ಸೊ ಇವತ್ತು ನಾನು ಮಾಡ್ತಾ ಇರೋದು ಕಟ್ಲೆಟ್ಟು. ಕಟ್ಲೆಟಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಕಟ್ಲೆಟ್ ಇದೆ. ನೀವು ಆಲೂ ಕಟ್ಲೆಟ್ ಮಾಡ್ಬೋದು, ಇಲ್ಲಾಂದರೆ ವೆಜ್ಜೀಸ್ ಎಲ್ಲ ಹಾಕಿ ಮಾಡ್ಬೋದು. ನಾನು ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ರಾಜ್ಮಾ ಮತ್ತು ಚೆನ್ನ ಕಡಲೆಕಾಳು ಹಾಕಿ ಕಟ್ಲೆಟ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಇನ್ನು ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಸೊ ಹೋಪ್ ಫಾರ್ ದ ಬೆಸ್ಟ್. ಚೆನ್ನಾಗಿ ಬರುತ್ತೆ ಅನ್ಕೊತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ತಿಂತಾ ಇರೋದು ಕಟ್ಲೆಟ್, ಹೋಮ್ ಮೇಡ್ ಕಟ್ಲೆಟು. ನೋಡೋಣ ಆಯುಷ್ ಹೆಂಗೆ ಮಾಡ್ತಾಳೆ. ಅದರಲ್ಲೂ ಯಾವ್ದಾರು ರಾಜ್ಮಾ ಎಲ್ಲ ಹಾಕ್ತಾಳೆ. ರಾಜ್ಮಾ ನಾನು ತಿನ್ನಲ್ಲ. ನೋಡೋಣ ಚೆನ್ನಾಗಿ ಬರ್ತಾ ಇಲ್ಲ ಅಂತ ಹೇಳ್ತೀನಿ. ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ತಿಂತೀಯ. ನಾನು ಹೇಳ್ಬೇಕದು. ಕಟ್ಲೆಟ್ಗೆ ಬೇಕಾಗಿರೋದು ಮೇನ್ ಇಂಗ್ರೀಡಿಯೆಂಟ್ಸ್ ಇವತ್ತು ರಾಜ್ಮಾ ಮತ್ತು ಕಡಲೆಕಾಳು. ಈ ಕಡಲೆಕಾಳಿಗೆ ನಿಮ್ಗೆ ಏನಾದರೂ ಅಡಿಷ್ನಲ್ ವೆಜ್ಜೀಸ್ ಏನಾದರೂ ಬೇಕಂದರೆ ಹಾಕ್ಕೋಬೋದು. ನನ್ನ ಹತ್ರ ಇವಾಗ ಸದ್ಯಕ್ಕೆ ಆನಿಯನ್ಸ್ ಮತ್ತು ಕ್ಯಾರೆಟ್ ಇದೆ. ಇವೆರಡು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹಾಕೊಂಬಿಡೋಣ. ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ಮ್ಯಾಶ್ ಮಾಡಿ ಫ್ರೈ ಮಾಡೋದು ಅಷ್ಟೇ. ಈಸಿ, ವೆರಿ ಈಸಿ ಕಟ್ಲೆಟ್. ಇವಳು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಈಸಿ ಅಂತ ಬೇರೆ ಹೇಳ್ತಾರೆ. ಪ್ರಾಸೆಸ್ ಏನು ಗೊತ್ತಾ, ಇವಳು ಮಾಡೋದಕ್ಕೆ ಈಗ ನಾವೇ ಒಂದು ಚಾನಲಲ್ಲಿ ಆಗ್ತಾಯಿದ್ವಿ, ನಮ್ಮ ಚಾನಲಲ್ಲಿ ಆಗ್ತಾಯಿದ್ವಿ. ಇದನ್ನ ಇನ್ನೊಂದು ಚಾನಲಲ್ಲಿ ಕಾಪಿ ಹೊಡೆದ್ಬಿಟ್ಟು ಮತ್ತೆ ಈಸಿ ಪ್ರಾಸೆಸ್ ಅದು ಇದು ಅಂತ. ಆದ್ರೆ ಯಾರು ರಾಜ್ಮಾ ಮತ್ತೆ ಇದು ಎರಡು ಮಿಕ್ಸ್ ಮಾಡಿ ಯಾರು ಮಾಡಿರಲ್ಲ. ಹಂಗಾರೆ ಚೆನ್ನಾಗಿ ಬರಲ್ಲ. ನೀನ್ ಏನೇನೋ ಪ್ರಯತ್ನಗಳು ಮಾಡ್ಬೇಡ, ಹೆಂಗ್ ಬರುತ್ತೋ ಹಂಗೆ ಮಾಡೋದು. ಲೆಟ್ಸ್ ಗಿವ್ ಅ ಟ್ರೈ. ಸುಮ್ಮನೆ ಟೌಪ್ ಮಾಡ್ಬೇಡ ಐಶು. ಓಕೆ, ಇವಾಗ ಅಡಿಷನಲ್ ಇದೆಲ್ಲ ಯಾರು ಹಾಕಿರಲ್ಲ. ಕಸೂರಿ ಮೆಥಿ ಎಲ್ಲ ನಾನು ಹಾಕ್ತೇನೆ. ಯೂಟ್ಯೂಬ್ ನೋಡಿ, ನೀವು ಯಾವ್ದಾದ್ರು ಯೂಟ್ಯೂಬ್ ಕುಕಿಂಗ್ ವ್ಲಾಗ್ ನೋಡಿ, ಅದ್ರ ಗೊತ್ತಾಗುತ್ತೆ ನೋಡಿ. ಬಟ್ ಯಾರು ಹಾಕಿರಲ್ಲ. ಸೊ ಇವಾಗ ಬೇಕಾಗಿರೋದು ಏನಂದ್ರೆ ಇದಕ್ಕೆ ಫಸ್ಟ್ ಚಿಲ್ಲಿ ಪೌಡರ್ ಹಾಕೊಂಡ್ಬಿಡೋಣ. ಕೆಲವರು ಚಿಲ್ಲೀಸ್ ಹಾಕೊತಾರೆ, ಬಟ್ ನಾನು ಚಿಲ್ಲೀಸ್ ಹಾಕೊತಿಲ್ಲ. ಯಾಕಂದರೆ ಅದು ಬಾಯಿಗೆ ಸಿಗುತ್ತಲ್ವಾ, ಅದಕ್ಕೆ ನಾನು ಚಿಲ್ಲೀಸ್ ಹಾಕೊತಿಲ್ಲ. ಅದ್ರ ಬದಲು ಚಿಲ್ಲಿ ಪೌಡ್ರ್ ಹಾಕೊತಾ ಇದ್ದೀನಿ. ಖಾರಕ್ಕೆ ತಕ್ಕನಂತೆ ಚಿಲ್ಲಿ ಪೌಡ್ರು. ಏನೋ ಅಂದ್ಲು, ಖಾರಕ್ಕೆ ಅಸಹ್ಯವಾಗಂದ್ಲು, ಏನೋ ಅಂದ್ಲು ಅಸಹ್ಯವಾಗಂದ್ಲು. ಖಾರಕ್ಕೆ ತಕ್ಕನಂತೆ ಚಿಲ್ಲಿ ಪೌಡರ್. ಬೇಕಾಗಿರೋ ಮೇನ್ ಇಂಗ್ರೀಡಿಯೆಂಟ್ಸ್ ಇದು ಏನಂತ, ಇದು ಅರಿಶಿನ ಪೌಡ್ರ್. ಆ್ಯಂಡ್ ನೆಕ್ಸ್ಟ್ ಹಾಕೊಳ್ಳೋಣ ಗರಂ ಮಸಾಲ. ಎಲ್ಲ ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ಅಂದಾಜಲ್ಲಿ ಹಾಕೊತಿದ್ದೀನಿ ಮಸಾಲ. ಆ್ಯಂಡ್ ನೆಕ್ಸ್ಟ್ ಕಮ್ಸ್ ಒಂಚೂರೇ ಚೂರು ಕಸೂರಿ ಮೇಥಿ ಹಾಕೊಳ್ಳೋಣ. ಬಟ್ ಇದು ನಾನು ಫಸ್ಟ್ ಟೈಮ್ ಹಾಕ್ತಾ ಇರೋದು. ಹೆಂಗಿರುತ್ತಂತ ನಂಗೆ ದೇವರಾಣೆ ಗೊತ್ತಿಲ್ಲ. ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಲ್ವಾ. ಯಾಕೆ ಎಲ್ಲರೂ ಮಾಡಿದ್ದನ್ನೇ ಕಾಪಿ ಯಾಕೆ ಮಾಡಬೇಕು. ಒಂಚೂರು ಕಸ್ತೂರಿ ಮೇಥಿ. ಆ್ಯಂಡ್ ನೆಕ್ಸ್ಟ್ ಇದೇನು, ಜೀರಾ ಪೌಡರ್. ಎಲ್ಲ ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಹಾಕೊಂಡ್ಮೇಲೆ ಇವಾಗ ನನಗೆ ಇದು ಮಾಡ್ತಾ ಒಂದು ಐಡಿಯಾ ಬಂತು. ನಾವು ಯಾಕೆ ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಬಾರ್ದು. ಸೊ ಚಿಲ್ಲಿ ಫ್ಲೇಕ್ಸ್ ತರ್ತೀನಿ, ಅಲ್ಲಿವರೆಗೂ ಇರಿ. ದೇವ್ರೆ ಚೆನ್ನಾಗಿ ಬಂದರೆ ಸಾಕಪ್ಪ. ನೆಕ್ಸ್ಟು ಆರಿಗಾನೋ ಹಾಕ್ಕೊಳ್ಳೋಣ, ಒಂಚೂರೇ ಚೂರು ಇಷ್ಟೇ ಸಾಕು. ಆಲ್ರೆಡಿ ಅದ್ರ ಫ್ಲೇವರ್ ಇಲ್ಲಿಗೆ ಹೊಡಿತಾ ಇದೆ. ಆ್ಯಂಡ್ ಮೇನ್ ಉಪ್ಪೇ ಹಾಕ್ಕೊಂಡಿಲ್ಲ ನೋಡಿ. ಮೇನ್ ಉಪ್ಪು ಹಾಕ್ಕೊಂಬಿಟ್ಟು, ಯಾವತ್ತೂ ಉಪ್ಪು ಕಮ್ಮಿ ಹಾಕ್ಕೊಳ್ಳಿ ಫಸ್ಟು, ಆಮೇಲೆ ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಓಕೆನಾ. ಇವಾಗ ಉಪ್ಪು ಹಾಕಿದ ತಕ್ಷಣ ಲಾಸ್ಟಲ್ಲಿ ಲೆಮನ್. ಇದನ್ನು ಫಸ್ಟು ಕಲಿಸ್ಕೊಂಡ್ಬಿಡೋಣ, ಆಮೇಲೆ ಲಾಸ್ಟಲ್ಲಿ ಲೆಮನ್. ಕೈ ತೊಳೆದಿದ್ಯಾ ತಾನೆ? ನಾನು ಹೈಜೀನ್ ಆಗಿ ಮಾಡೋದು. ಚೆನ್ನಾಗಿ ಆದಷ್ಟು ಅದೆಲ್ಲ ಹೆಂಗೆ ಸ್ಮ್ಯಾಶ್ ಆಗಬೇಕಂದ್ರೆ ನೀವು ಮಿಕ್ಸಿಯಲ್ಲಿ ಮಾಡಿರೋ ಥರ ಫೀಲ್ ಬರಬೇಕು. ಆದರೆ ನೋಡಿದ್ರೆ ಕೈಯಲ್ಲಿರೋ ಥರ ಅನಿಸುತ್ತೆ. ಏನೇಶು ಏನೋ ಅಂದೆ, ಒಳ್ಳೆ ಮಿಕ್ಸಿಯಲ್ಲಿ ರುಬ್ಬೇಕು ಅಂತ ಏನೋ ಅಂತ ಇದ್ದೆ. ಯಾಕೋ ಶಕ್ತಿನೇ ಇಲ್ಲ ನನಗೆ. ಶಕ್ತಿನೇ ಇಲ್ಲಪ್ಪ. ಮತ್ತೆ ಏನು
ಮಿಕ್ಸಲ್ಲಿ ರುಬ್ಬೋ ಥರ ರುಬ್ಬೇಕು. ಮಿಕ್ಸಲ್ಲಿ ಹೆಂಗ್ ಗ್ರೈಂಡ್ ಆಗಿರುತ್ತೆ ಹಂಗೆ ಗ್ರೈಂಡ್ ಆಗಿರ್ಬೇಕು ಅಂತ. ಈಸಿಯಾಗಿರುತ್ತೆ ಅಂತ ಅಂದೆ, ಬಟ್ ಇದು ನೋಡಿದ್ರೆ ಸಖತ್ ಕಷ್ಟ ಇದೆ ಇದನ್ನು ಸ್ಮ್ಯಾಶ್ ಮಾಡೋದು. ಯಾಕಂದರೆ ಇದು ರಾಜ್ಮಾ ಮತ್ತು ಕಾಳಲ್ವಾ, ಇನ್ನೂ ಈಸಿಯಾಗಿ ಹಾಕ್ಬೇಕಲ್ಲ. ಹಂಗಾದ್ರೆ ನೀನು ಬೇಯಿಸ್ಕೊಂಡಿದ್ಯಾ? ಸ್ವಲ್ಪ ಕೈ ನೋವು ಬಂದ್ಬಿಡ್ತಾ ಇದೆ ನನಗೆ ಫುಲ್ಲು. ಆ ಸ್ಮ್ಯಾಶರ್ ಇಲ್ವಾ? ಸ್ಮ್ಯಾಶರ್ ಇದೆ, ಬಟ್ ನ್ಯಾಚುರಲ್ ನನ್ನ ಕೈ ಇದೆ ಅಲ್ಲ. ಕೈ ತೊಳೆದಿದ್ದೆ ಎಲ್ಲೋ ಅಪ್ಪ. ಅಡುಗೆ ಮಾಡುವಾಗ ನಾನು ಹಂಗೆಲ್ಲ ಗಬ್ ಗಬ್ ಕೈ ಅಂದ್ರೆ ಬೇರೆ ಟೈಮಲ್ಲಿ ಹಂಗೆ ಆಯ್ತಾ. ಆಲ್ಮೋಸ್ಟ್ ಇವಾಗ ಒಂದು ಎಲ್ಲಿ ಇನ್ನ ಎಲ್ಲ ಹಂಗಂಗೆ ಕಾಣಿಸ್ತಾ ಇದೆ. ಒಂದು 50% ಮ್ಯಾಶ್ ಆಗಿರ್ಬೇಕು. ಒಂದೇ ಒಂದು ಚೂರು ಇದು ಇದಾಗಿಲ್ಲ. ಸ್ಮ್ಯಾಶ್ ಮಾಡಿನ ಇವಾಗ ನೆಕ್ಸ್ಟ್ ಅಕ್ಷಯ್ ಮಾಡ್ತಾನೆ ಇದನ್ನ. ಒಬ್ಬರೇ ಮಾಡಬೇಕು ಒಂದೇ ಕೈಯಲ್ಲಿ. ಒಂಚೂರು ಹೆಲ್ಪ್ ಮಾಡು ಅಕ್ಕುಸ ಪ್ಲೀಸ್. ಆ ಸ್ಮ್ಯಾಶರ್ ತೊಗೊಂಡು ಸ್ಮ್ಯಾಶ್ ಮಾಡು. ಸುಮ್ಮನೆ ಬಿಲ್ಡಪ್ಗೆ ಏನು ಕಮ್ಮಿ ಇಲ್ಲ, ಏನೇನೋ ಹೇಳ್ಬಿಡೋದು, ಆಮೇಲೆ ಕೈಯಲ್ಲಿ ಆಗಿದ್ರೆ ಕುತ್ಕೊಂಡ್ಬಿಡೋದು. ಆದ್ರೆ ನನಗೆ ಯಾಕೋ ಕಟ್ಲೆಟ್ ಫ್ಲಾಪ್ ಆಗ್ತಾ ಇದೆ ಅನಿಸ್ತಿದೆ. ಇಲ್ಲಿ ನೋಡಿ, ಇದನ್ನ ಪ್ಯಾಟ್ ಮಾಡೋಕ್ಕೆ ಅಂದ್ರೆ ಏನು, ಒಂದು ಶೇಪ್ ಕೊಡೋಣ ಅಂದರೆ ಶೇಪೇ ಬರ್ತಾ ಇಲ್ಲ. ಇದು ಐಸು ಕ್ಲೀನಾಗಿ ಮಾಡ್ಕೊಡು ಐಸು. ನಂಗಂತೂ ಸಖತ್ ಹೊಟ್ಟೆ ಹಸಿದೆ ಇದೆ. ಇದ್ರ ಮೇಲೆ ಬೇರೆ ಹೋಪ್ ಸಿಕ್ಕೋಬಿಟ್ಟಿದ್ದೀನಿ. ಇದು ನೋಡಿದ್ರೆ ಹಿಂಗೆ ಬರ್ತಾ ಇದೆ. ಇದಕ್ಕೆ ಏನು ಮಾಡೋದು ಇವಾಗ? ಹೇಳ್ತಾವಳೆ, ನನಗೆ ಸುಮ್ಮನೆ ಸೈಕ್ ಮಾಡ್ತಾ ಇದ್ದೀರಾ? ಏನಾದರೂ ಹಾಕಿ ಮಾಡೋಣ, ಡೋಂಟ್ ವರಿ. ಇವಾಗ ನಾನೊಂದು ಕುಕ್ಕಿಂಗ್ ಎಕ್ಸ್ಪರ್ಟ್ ಹಾಕಿದ್ದೀನಿ. ಹಾಳಾದ್ರೆ ಹೆಂಗ್ ಸರಿ ಮಾಡೋದಂತ ಮಾತಾಡ್ತಾನೆ ಇರ್ತಾಳೆ, ಪ್ರಯೋಜನಕ್ಕೆ ಇಲ್ದಿರೋದು. ಶಕ್ತಿ ತೋರ್ಸೈಶು, ನಿನ್ನ ಶಕ್ತಿನೆಲ್ಲ ಇದ್ರ ಮೇಲೆ ಹಾಕು. ಶಕ್ತಿನ ಅಕ್ಷಯ ಮೇಲೆ ಕೋಪ ಇದ್ರೆ ಇದನ್ನೆಲ್ಲ ಇದ್ರ ಮೇಲೆ ಹಾಕಿ ಸುಪ್ಪಡು ಹೇಳ್ತೀನಿ. ಅಕ್ಷಯನೇ, ಯಾರ ಮೇಲಾದ್ರೂ ನಿನಗೆ ಕೋಪ ಇದ್ರೆ ಹಿಂಗೆ ಒತ್ಬಿಡು. ಕೈಯಲ್ಲಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಈಗ ನೋಡಿ ಸ್ಮ್ಯಾಶರ್ ತಗೊಳ್ಳೋ, ಸ್ಮ್ಯಾಶ್ ಮಾಡೋ ಅಂತೆ. ಆಗ್ತಾ ಇಲ್ಲ ಗೈಸ್ ನಂಗೆ ಮಾಡೋಕ್ಕೆ, ಕೈ ನೋವು ಬಂದ್ಬಿಡ್ತು. ಇವನಾದ್ರು ಬಲ್ಬೀನ್ ಥರ ಅವನೇ ಸ್ವಲ್ಪ ಮಾಡ್ಬೋದು. ಇದನ್ನೆಲ್ಲ ಸ್ಕ್ವೀಸ್ ಮಾಡಿ ಸ್ಮ್ಯಾಶ್ ಮಾಡಿ ಆಮೇಲೆ ನಿಮ್ಮ ಮುಂದೆ ಬರ್ತೀವಿ. ಆದರೆ ಅದು ಚೆನ್ನಾಗಿರುತ್ತೋ ಫ್ಲಾಪ್ ಆಗಿರುತ್ತೋ ಗೊತ್ತಿಲ್ಲ. ನೋಡೋಣ, ಏನೋ ಒಂದು ಟ್ರೈ ಮಾಡೋಣ. ಪಾಪ ಏನೋ ಮಾಡ್ಕೊಡ್ತಾಳೆ. ಐಶು ಸಾಕಾಗೋಯ್ತು ನನಗೆ. ನನಗೂ ಸಾಕಾಗ್ತಿದೆ ನೋಡು, ಆದ್ರೂ ಅದು ಸ್ಕ್ವೀಸ್ ಆಗ್ತಾ ಇಲ್ಲ. ಮಿಕ್ಸಲ್ ರುಬ್ಬೋ ಥರ ಮಾಡ್ಬೇಕು. ಮಿಕ್ಸಲ್ ರುಬ್ಬೋ ಥರ ಕಾಲು ತಗೊಂಡು ಜಜ್ಜ್ ಹಾಕಿ ಹೇಳ್ತೀನಿ. ಆಕ್ಚುಲಿ ಏನ್ ಗೊತ್ತಾ, ಇದು ಕಾಲು ಹಾಕೊಂಡಿದ್ರೆ ಈಸಿ ಆಗ್ತದೆ. ಎಕ್ಸ್ಪೆರಿಮೆಂಟು ನಾನೇ ಬೇಕಿದ್ದೇನೆ ನೋಡಿ, ಎಕ್ಸ್ಪೆರಿಮೆಂಟ್ ಮಾಡಕ್ಕೆ. ನೋಡಿ ಹೆಂಗ್ ಹಿಂಡ್ತಾ ಇದೀವಿ ಆಗ್ತಾನೆ ಇಲ್ಲ. ಹೋಗ್ರಿ ಮಿಕ್ಸಿಗೆ ಹಾಕಿ ಹೋಗ್ಲಿ. ಇಲ್ಲ ಕಲ್ ತಗೊಂಡು ಜಜ್ಜಿ. ಕಲ್ ತಗೊಂಡು ಜಜ್ಜಕ್ಕಾಗುತ್ತಾ ಇದೆ? ಜಜ್ಜಿದ್ರೆ ಅಟ್ಲೀಸ್ಟ್ ಸ್ಕ್ವೀಸ್ ಆದ್ರೂ ಆಗುತ್ತೆ. ಹೆಂಗ್ ಮಾಡ್ತಾ ಇದೀವಿ ಅಂದ್ರೆ ಕುಕಿಂಗ್ ಗಾನ್ ರಾಂಗ್. ಇವತ್ತಿನ ವಿಡಿಯೋ ಕುಕಿಂಗ್ ಗಾನ್ ರಾಂಗ್. ಸಂಕಟ ಇನ್ ವೆಂಕಟ. ವೆಂಕಟ ಇನ್ ಸಂಕಟ ಏನೇನೋ ಹೇಳ್ತಾವನೆ. ಅವನಿಗೆ ಫ್ರಸ್ಟ್ರೇಷನ್ ತೋರಿಸ್ತವನೆ. ಅಕ್ಷಯ್ ಅಂಡ್ ಐಶು ಎ ಅಂಡ್ ಎ ಇನ್ ಫ್ರಸ್ಟ್ರೇಟ್ ಸಂಕಟ. ಹೂ ಇಸ್ ವೆಂಕಟ? ವೆಂಕಟ ಈಸ್ ನಮ್ಮ ತಾತ. ವೆಂಕಟ ಈಸ್ ನಮ್ಮ ತಾತ. ಸಂಕಟ ಈಸ್ ವಿ ಬೋತ್. ವಿ ಆರ್ ಇನ್ ಸಂಕಟ. ನೋಡಿ ಹಿಂಗೆಲ್ಲ ಸ್ಕ್ವೀಸ್ ಮಾಡ್ತಾರೆ. ಕೈಯಲ್ಲಿ ಕಳ್ಸಿದ್ದೇ ಇಲ್ಲ, ಎಲ್ಲ ನಾನೇ ಇದರಲ್ಲಿ ಹಿಂಡು ಬಿಸಾಕ್ದೆ. ಮಿಕ್ಸಿಲ್ ಆದಂಗೆ ಆಗ್ಬೇಕಂತ. ಮಿಕ್ಸಿಲ್ ಪೇಷನ್ಸ್ ಬೇಕು ಗೈಸ್, ಪೇಷನ್ಸ್. ಬೈಸಿಪ್ಸ್ ವರ್ಕೌಟ್ ಆಗೋಯ್ತು ಇವತ್ತು. ಅಡುಗೆ ಮಾಡೋಕ್ಕೆ ಪೇಷನ್ಸ್ ಇದ್ರೆ ಚೆನ್ನಾಗಿ ಬರುತ್ತೆ ಅಡುಗೆ. ನಾವು ಆತ್ರವಾಗಿ ಮಾಡಿದ್ರೆ ಏನೂ ಚೆನ್ನಾಗಿ ಬರಲ್ಲ. ಫ್ರಸ್ಟ್ರೇಷನ್. ಇವಳು ಗಂಡನ ಮೇಲೆ ಇರೋ ಫ್ರಸ್ಟ್ರೇಷನ್ ಎಲ್ಲ ಇದ್ರ ಮೇಲೆ ಆಗ್ತಾಳೆ. ಪಾಪ ಅವನಮ್ಮ, ಯಾಕೆ ಅವನ ಮೇಲೆ ನಾನು ಯಾಕೆ ಫ್ರಸ್ಟ್ರೇಷನ್? ಇವ್ರ ಅತ್ತೆ ಮೇಲೆ ಇರೋ ಫ್ರಸ್ಟ್ರೇಷನ್ ಎಲ್ಲ ಇದ್ರ ಮೇಲೆ ಆಗ್ತಾಳೆ. ದೇವರಣೆ ಇಲ್ಲಪ್ಪ ನಮ್ಮ ಅತ್ತೆ ದೇವರ. ಮತ್ತೆ ಇವಾಗ ತಾನೇ ಕ್ಯಾಮ್ರಾ ಆಫ್ ಆಗಿದ್ದಾವೆ. ನಿನ್ ಗಂಡ ಮೇಲೆ ನಿನ್ನ ಅತ್ತೆ ಮೇಲೆ ಕೋಪ, ಅದಕ್ಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದ್ರೆ ಇದನ್ನ. ಅದೆಲ್ಲ ಎಲ್ಲ ಬರೀ ಇಂಥ ತಂದಿಕ್ತಾರಂತಾರಲ್ಲ ಇವನಿಂದಾನೆ. ಹೌದಾ? ತಂದಿಕ್ಕ ಬುದ್ಧಿ ಮಾಡೋದು. ಹೌದಾ? ಇವಳಿಂದ ಬೀದಿಗೆ ಬಂದ್ಬಿಟ್ಟಿದ್ದೀನಿ ನಾನು. ರೋಡಲ್ಲ ದೇಶ ನೋಡಿದ್ಬಿಟ್ಟಿದ್ದೀನಿ. ಅವ್ನು ಯಾರಿಗೋ ಬೇರೆಯವ್ರು ಚುಡಾಯಿಸಿದ್ರೆ
ನಾನು ಹೋಗ್ಬಿಟ್ಟು ಇವಳು ಚುಡಾಯಿಸ್ತೇನೆ ಅಂತ ಇವಳು ಬಂದು ಹೇಳೋದಕ್ಕೆ ಹೋಗಿ ಫೈಟ್ ಮಾಡೋದಕ್ಕೆ ಅಯ್ಯೋ ಫುಲ್ಲು ವಾರ್ ಮಾಡೋದು. ಯಾವಾಗ ಹೇಳು ಒಂದು ರೇಂಜಿಗೆ ಬಂದಿದೆ. ಈ ಥರ ನೀವು ಯಾವ ಶೇಪಲ್ಲಾದರೂ ಮಾಡ್ಕೋಬೋದು. ಸದ್ಯಕ್ಕೆ ನೀಟಾಗಿ ಫಸ್ಟ್ ಸ್ಮ್ಯಾಶ್ ಮಾಡಬೇಕು. ರೌಂಡ್ ಬೇಕಾದ್ರೆ ರೌಂಡ್ ಮಾಡ್ಬೋದು, ಇಲ್ಲಾಂದರೆ ಈ ಥರ ಹಿಂಗೆ ಮಾಡ್ಕೋಬೋದು, ಹೆಂಗಾರು ಮಾಡ್ಕೋಬೋದು. ಇನ್ನೊಂಚೂರು ಸ್ಮ್ಯಾಶ್ ಮಾಡಿಬಿಟ್ಟು ನೀಟಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ನಿಮ್ಮ ಕಣ್ಣು ಕಾಣಿಸ್ಕೊತೀನಿ. ನನಗೆ ಬರ್ತಾರ ಜಜ್ಜನೋ ಅನಿಸ್ತಾ ಅಮ್ಮ ಪಾತ್ರೆನೋ ಜಜ್ಜನ ಅನಿಸ್ತೈತಿ ಬರ್ತಾರ ಹೋಗ್ಬೇಕು ಎಲ್ಲ ಚೆಲ್ಬಿಟ್ಟು. ಸೊ ನನ್ನ ಕಷ್ಟ ತಡಿಯಕ್ಕೆ ನೋಡೋಕ್ಕಾಗ್ದಿರಾ ನೋಡಿ ಅವನೇ ಮಾಡ್ತಾವನೆ ಇವಾಗ. ಸೀರಿಯಸ್ಲಿ ನಾನು ಏನೋ ಅಂದ್ಕೊಂಡೆ, ಬಟ್ ರಾಜ್ಮಾ ಮತ್ತೆ ಕಾಳನ್ನ ನೆನೆಸಿ ಗ್ರೈಂಡ್ ಬೇಯಿಸಿದ್ದು ಆಯ್ತು. ಅದನ್ನ ನೋಡಿ ಆಲ್ಮೋಸ್ಟ್ ಆಗಿದೆ. ಇನ್ನೊಂಚೂರು ಕಮಾನ್ ಅಕ್ಷಯ್, ಕಮಾನ್, ಯು ಕ್ಯಾನ್ ಡೂ ಇಟ್. ಯಾರ ಮೇಲೆ ಕೋಪ ಇದೆ ಎಲ್ಲ ತೋರಿಸು. ಗಂಡನ ಮೇಲೆ, ನಿನ್ ಮೇಲೆ ಕೋಪ. ಅಪ್ಪ ನನ್ನ ಗಂಡ ಶಿಷ್ಯ ಚೇತನ್ ಮೇಲೆ. ನಿನ್ ಗಂಡ, ನೀನು, ಚೇತನ್ನು, ಸೋನು ಇಷ್ಟ ಮೇಲೆ ಕೋಪ ಹಂಗೆ ತೀರ್ಸ್ಕೊಂತೀವಿ. ಸದ್ಯ ನಮ್ಮ ಮುಂದೆ ಅವನದೇನು ಬೇಳೆ ಬೇಯಿಸಕ್ಕಾಗಲ್ಲ, ಅದಕ್ಕೆ ಇದ್ರ ಮೇಲೆ ತೋರಿಸ್ತವನೆ. ನೀವೆಲ್ಲ ಬೇಳೆ ಬೇಯಿಸ್ಕೊಂಡು ಸಾರು ಮಾಡ್ಕೊಂಡು ತಿಂದ್ಬಿಟ್ಟಿದ್ದೀರ. ಮಗಂದು ನನಗೆ ಎರಡು ಕೈ ಯಾಕೆ ಕಲ್ಸ್ಬೇಕಂದ್ರೆ ಅಮ್ಮ ನೀನು ಅಷ್ಟು ಗಲೀಜಾಗಿ ಎರಡು ಕೈಲೆಲ್ಲ ಮಾಡ್ಬೇಡ. ಆಮೇಲೆ ನೀನ್ ಮಾತ್ರ ಎರಡು ಕೈ ಎಲ್ಲಿ ಓಹೋ ನೀನು ಹೇಳೋದು ನೋಡಿದ್ರೆ ಆಡಿಯನ್ಸ್ ಹಂಗೆ ನಂಬಿಡ್ಬೇಕು. ಅಯ್ಯೋ ಇವಳೇನು ಇಷ್ಟು ಗಬ್ಬ ಗಲೀಜ್ ಮಾಡ್ತಾಳ ಅಥವಾ ಅಡುಗೆ ಮಾಡ್ತಾಳ ಅಂತ. ಉಗ್ರೊಳಗೆ ಹೋಗಿರೋದೆಲ್ಲ ಆಗ್ತಾರಪ್ಪ. ಸಾಕು ಕೊಡು. ಅಮ್ಮ ಡೇ ಮಮ್ಮಿ ಇತ್ತಿದ್ರೆ ಹೇಗೂ ಸೇದೆ ಓದ್ಬಿಟ್ಟಿರೋರು ಇಬ್ಬರು. ಕೇಳೋದು ಕೆಲಸ ಇಲ್ದ್ರೆ ಹಿಂಗೆ ಮಾಡ್ಕೊಂಡಿದ್ದೀರ ಅಂತ. ಮುಚ್ಕೊಂಡು ಮುದ್ದೆ ಅನ್ನ ಸಾರು ತಿಂದ್ರೆ ಬೇಡ ಅನ್ನತ್ತಾ ನಿಮಗೆ? ಇದೆಲ್ಲ ಬೇಕಾ ಅಂತ ಹೇಳಿರೋರು. ಡ್ಯಾಡಿ ಇದ್ದಿದ್ರೆ ಪಾಪ ಡ್ಯಾಡಿನೇ ಎಲ್ಲ ಮಾಡ್ಕೊಟ್ಟಿರೋರು. ಡ್ಯಾಡಿ ಎಷ್ಟು ನೀಟಾಗಿ ಕಷ್ಟಪಟ್ಟು ಮಾಡ್ಕೊಟ್ಟಿರೋರು. ಸಾಕ್ ಬಿಡು ಅಮ್ಮಿ. ನಂಗೆ ಇವನ್ ಎಕ್ಸ್ಪ್ರೆಷನ್ಸ್ ನೋಡ್ತಾರೆ. ಫಸ್ಟೇ ಮೈ ಬಗ್ಸಲ್ಲ, ಅವಾಗ ಈ ತರ ಐಡಿಯಾ ಮಾಡಿ ಇವನ್ಗೆ ಒಂದು ಎಕ್ಸರ್ಸೈಸ್ ಆಗಂಗಾದ್ರೂ ಮಾಡ್ತೀನಿ ಇನ್ಮೇಲೆ. ಒಂಚೂರು ನೀರು ಹಾಕ್ಬೇಕು. ಸಾಕು ಸಾಕು ಗೈಸ್, ಕೈಯೆಲ್ಲ ಶಟ್ಕೊಂಬಿಟ್ಟಿದೆ. 4 ಆರ್ಮ್ಸ್ ವರ್ಕೌಟ್ ಆಗೋಯ್ತು, ಗಟ್ಟಿ ಆಗೋಯ್ತು. ಆಗೋದು ಹಿಂಗೆ ಹಿಂಗೆ ಕಲ್ಲಾಗ್ಬಿಟ್ಟಿದೆ. ಕಲ್ಲಾಗ್ಬಿಟ್ಟಿದೆ ಕಲ್ಲು. ಇನ್ನೊಂದು ಬುದ್ದು. ಅಕ್ಷಯ ಸುಮ್ಮನೆ ಇದ್ರೆ ಸರಿ. ಇವಾಗ ಒಂಚೂರು ಟೇಸ್ಟ್ ಮಾಡಿದೆ, ಒಂಚೂರು ಕಲ್ಲು ಆಗ್ಬಿಟ್ಟೈತೆ. ಕಲ್ಲು ಹಿಂಗೆ ತಲೆ ಕೊಟ್ಟೆ ಅಂದ್ರೆ ಇವಳಿಗೆ ಅವಳು ಗಂಡಂಗೆ ಹುಚ್ಚು ತರ ಆಡೋದನ್ನೆಲ್ಲ ನಿಲ್ಸ್ಬೇಕಾಗತ್ತೆ. ಅವ್ನ್ ಯಾಕೆ ಹೇಳ್ತಾ ಇದ್ದ? ಅವ್ನ ಹೆಸರು ಹೇಳಿದ್ರೆ ಸರಿ ಇರಲ್ಲ. ಇನ್ಮೇಲಿಂದ ಹೇಳ್ತಾ ಇದೀನಿ ನೋಡು. ಕಲ್ಲಾಗಿದೆ ಹೊಟ್ಟೆ ಅಂದ್ರೆ ಇವಳು ತಲೆ ಹಿಂಗೆ. ಐಶು ಮತ್ತೆ ಯಾಕೆ ಐಶು ಎಲ್ಲ ಮಸಾಲೆ ಆಗ್ತಾ ಇದೆಯಾ? ಚೂರು ಕಮ್ಮಿ ಆಗಿತ್ತು ನೋಡಿ. ಈ ಗೋಲ್ಗಪ್ಪಾಗೆ ಕಲಿಸ್ತಾರೆ ಗೊತ್ತಾ ಹಾಲುದು, ಹಂಗಿದೆ ಈ ಕನ್ಸಿಸ್ಟೆನ್ಸಿ. ನನ್ನ ಕೈಯಲ್ಲಿ ಕಲ್ಸಿದಕ್ಕೆ ಇಷ್ಟೊಂದು ರುಬ್ಕೊಂಡಿದೆ. ಅವಳ ಕೈಯಿಂದ ಕಲ್ಸಿ ಎಲ್ಲ ಹೆಂಗಿತ್ತು ಹಂಗೆ ಇತ್ತು. ನಾನು ಕಲ್ಸಿದ್ಮೇಲೆ ಹೆಂಗಾಗಿದ್ದು. ಸೀರಿಯಸ್ಲಿ ಇದನ್ನ ಮಾಡೋದು ಇಲ್ಲಾಂದ್ರೆ ಇನ್ನೊಂದು ಐಡಿಯಾ ಏನಂದ್ರೆ ಇನ್ನೊಂದ್ 2-3 ವಿಸಿಲ್ ನೀವು ಇದನ್ನ ಬೇಯಿಸ್ಕೊಬಿಟ್ರೆ. ಇವಾಗ ಏನ್ ಬೇಯಿಸ್ತಿಯಲ್ಲ ಅರ್ಧಂಬರ್ಧ ಆದ್ಮೇಲೆ. ಇವಾಗ ಅಲ್ವೋ ಮಾಡುವಾಗ ನೀವು ಫಸ್ಟೇ ಬೇಯಿಸ್ಕೊಬಿಟ್ರೆ ಒಂದ್ ಜಾಸ್ತಿ ವಿಸಿಲು, ಅವಾಗ ಇಷ್ಟೆಲ್ಲ ನೀವು ಕೈಯಲ್ಲಿ ಮಾಡೋ ಅವಶ್ಯಕತೆನೇ ಇಲ್ಲ. 4 ಆರ್ಮ್ಸ್ ಬಂದ್ಬಿಡ್ತೀವಿ ಇವತ್ತು. ನೀವು ಕಮೆಂಟ್ ಮಾಡಿ ನಾನು ಮಾಡಿದ್ದು ಒಳ್ಳೇದಾ ಇಲ್ವಾ. ಅವನೊಂದು ಕೆಲಸ ಮಾಡಲ್ಲ ಮನೇಲಿ, ಒಂದು ಎಕ್ಸಸೈಸ್ ಮಾಡಲ್ಲ. ಇದರಿಂದ ಎಕ್ಸಸೈಸು ಆಯ್ತು, ಕೆಲಸನೂ ಆಯ್ತು ತಾನೆ. ಅವನ್ನ ಹೆಲ್ದಿಯಾಗಿರ್ತಾ ಇದ್ದೀನಿ ನಾನು. ಓಕೆ, ಸೊ ಇವಾಗ ಈ ಕನ್ಸಿಸ್ಟೆನ್ಸಿ ಬಂದಿದೆ ನೋಡಿ. ಒಂದು ಶೇಪಿಗೆ ಬರೋ ಅಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೋಬೋದು. ಇವಾಗ ಇದಕ್ಕೆ ಒಂಚೂರು ನಿಂಬೆಹಣ್ಣು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು. ಈ ನಿಂಬೆಹಣ್ಣು ಖಾಲಿ ಆಗ್ಬಿಟ್ಟೈತೆ ಒಂಚೂರು. ಅವಾಗ ನಿಂಬೆಹಣ್ಣು ಹಾಕಿಲ್ವೇ? ಮತ್ತೆ ಇನ್ನೇನು ನಿಂಬೆಹಣ್ಣು ಇಟ್ಕೊಂಡಿಲ್ವಾ? ನೀನು ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ಮಿಕ್ಕಿರೋ ನಿಂಬೆಹಣ್ಣು ತಿಂತಾ ಇದ್ಯಾ ಊಟಕ್ಕೆ? ಎಷ್ಟಿದೆಯೋ ಅಷ್ಟನ್ನ ಹಾಕ್ತಾ ಇದೀನಿ.
ಒಂದೇಳಿ ಎಲ್ಲ ಅಡುಗೆಗೂ ಒಂಚೂರು ಲೆಮನ್ ಇದ್ರೆ ಚೆನ್ನಾಗಿರುತ್ತೆ. ಓಕೆ, ಇವಾಗ ಒಂದು ಶೇಪ್ ಬರೋ ಕನ್ಸಿಸ್ಟೆನ್ಸಿ ಬಂದಿದೆ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೋಬೋದು. ನಾನು ಫಸ್ಟು ಈ ಥರ ನಾರ್ಮಲ್ ಶೇಪ್, ಏನಂತಾರೆ, ಏನು ಶೇಪು ಇದು, ಈ ಶೇಪಲ್ಲಿ ಮಾಡ್ತಾಯಿದ್ದೀನಿ ವಡೆ. ಈ ಶಡೆ ಇದನ್ನಲ್ಲ, ಈ ಶಡೆಗೆ ವಡೆ ಶೇಪಲ್ಲಿ ಮಾಡ್ತಾಯಿದ್ದೀನಿ. ರೌಂಡ್ ಶೇಪ್ ಅಂತಾರೋದನ್ನ. ಇನ್ನೊಂದನ್ನ ಈ ರೋಲ್ ಮಾಡ್ತಾರೆ, ಗೊತ್ತಾ, ಏನಂತಾರೆ, ಹಿಂಗೆ. ಅಸಹ್ಯ ಮಾಡಬೇಡ, ಎರಡು ಕೈಯಲ್ಲಿ ಮಾಡಿ ಗಲೀಜ. ಸಾರಿ, ಹಂಗೆ ಮಾಡಕ್ಕೆ ಹೋದೆ, ಅದಾಗಿಲ್ಲ. ಓಹೋ, ಎಕ್ಸ್ಪರ್ಟ್ ಅನ್ಕೊಂಬಿಟ್ಟು ಹುಡುಗರು. ಟ್ರೈ ಮಾಡ್ತಾ ಇರಬೇಕು. ಟ್ರೈ ಮಾಡಿಲ್ಲ ಅಂದರೆ ಹೆಂಗೆ ಗೊತ್ತಾಗುತ್ತೆ. ಇವಾಗ ನೋಡಿ, ಇದನ್ನೇನೋ ಉಂಡೆ ಶೇಪಲ್ಲಿ ಮಾಡೋಣ. ಉಂಡೆ ಅಲ್ಲ, ಏನು ಫಿಂಗರ್. ಅದು ಬರ್ತಾ ಇಲ್ಲ, ಅವಳು ಬಿಡ್ತಾ ಇಲ್ಲ. ನನಗೆ ಹೊಟ್ಟೆ ಹಸುತ್ತ, ಅಡಿಯೋಕ್ಕಾಗ್ತಾ ಇಲ್ಲ, ಹಿಂಸೆ ಕೊಡ್ತಾವಳೆ. ನೋಡಿ, ಇದನ್ನೇನು ಶೇಪ್ ಅಂತಾರೋ ಗೊತ್ತಿಲ್ಲ. ನೋಡಿ, ರೋಲ್ ಶೇಪಲ್ಲಿ ಒಂದು ಮಾಡೋಳೆ, ರೌಂಡ್ ಶೇಪಲ್ಲಿ ಒಂದು ಮಾಡೋಳೆ. ಇದು ಇನ್ನೊಂದು ನನ್ನ ತಮ್ಮನಿಗೆ ಪ್ರೀತಿಯಿಂದ ಮಾಡ್ತಾಯಿದ್ದೀನಿ. ಯಾವ ಶೇಪ್ ಗೊತ್ತಾ? ಹಾರ್ಟ್ ಶೇಪ್. ನೋಡೋಣ ಯಾವ ಶೇಪಲ್ಲಿ ಮಾಡ್ತಾ ಇದೆಯಮ್ಮ? ಹಾರ್ಟ್. ನೋಡ್ತೀನಿ. ಹಾರ್ಟ್ ಬರುತ್ತಾ ಇಲ್ಲ. ನೀನು ನನ್ನ ಎಷ್ಟು ಇಷ್ಟಪಡ್ಚ ಅಂತ ಅದರಲ್ಲೇ ಗೊತ್ತಾಗುತ್ತೆ. ಅದು ಶೇಪಲ್ಲಿ ಅದು ಹೆಂಗ್ ಬರುತ್ತೆ ಅಂತ ಗೊತ್ತಾಗುತ್ತೆ. ಇದು ಹಾರ್ಟಾ? ಹಾರ್ಟ್ ತರ ಕಾಣ್ತಾ ಇದೆ. ಮತ್ತಿದೇನಿದು? ಅದು ರೌಂಡು. ಇದು ಹಾರ್ಟು. ಇಲ್ಲಿ ಹಿಂಗ್ ಬಂದು ಹಿಂಗಿಲ್ಲ. ಹಾರ್ಟ್ ಆದ್ರೆ ರೌಂಡ್ ಆಗಿರುತ್ತಾ? ಕಮೆಂಟ್ ಮಾಡಿ ನೀವು. ಹಾರ್ಟ್ ರೌಂಡ್ ಇರುತ್ತೆ. ರೌಂಡ್ ಎಲ್ಲಿದೆ? ಹಾರ್ಟ್ ಹಿಂಗ್ ಇಲ್ಲಿ ನೋಡಿ, ಹಿಂಗ್ ಮಾಡ್ತೀವಿ. ಸ್ವಲ್ಪ ಇರು, ತಾಳ್ಮೆಯಿಂದ ಇರು. ಗೊತ್ತಾಗಿಲ್ಲ ತಾನೆ ಮಾಡೋವರೆಗೂ ನೋಡು. ಓಕೆ, ಇದು ನನ್ನ ತಮ್ಮನಿಗೆ ಪ್ರೀತಿಯಿಂದ ಅವ್ರ ಅಕ್ಕ ಮಾಡಿರೋ ಹಾರ್ಟ್. ಅದು ಹಾರ್ಟ್ ಅಂತ ಮುರಿದೋಗಕ್ಕೆ ಮುಂಚೆ ನಾವು ಬೇಗ ಮಾಡಬೇಕು. ಸೊ ಅಯ್ಯೋ, ಹಾರ್ಟ್ ಇದಾಗ್ಬಿಡ್ತಾ ಇದೆ. ಹಾರ್ಟ್ ಹೆಂಗಿದ್ಯೋ ಅವಳ ಪ್ರೀತಿ ಹಂಗಿದೆ ಏನು ಗೊತ್ತಾ, ಒಬ್ಬೊಬ್ರು ಇದಕ್ಕೆ ಬ್ರೆಡ್ ಕ್ರಮ್ಸು ಇಲ್ಲಾಂದ್ರೆ ಕಾರ್ನ್ಫ್ಲೋರ್ದು ನೀರಲ್ಲಿ ಹಾಕ್ಬಿಟ್ಟು ಅದನ್ನ ಡಿಪ್ ಮಾಡಿ ಫ್ರೈ ಮಾಡ್ಕೊಂತಾರೆ. ಕ್ರಮ್ಸ್ ಅಲ್ಲ, ಸ್ಕ್ರಮ್ಸ್. ಬ್ರೆಡ್ ಕ್ರಮ್ಸ್ ಅದು. ಬಟ್ ನಾನು ಸುಮ್ಮನೆ ನಾರ್ಮಲಾಗಿ ಹಂಗೆ ಮಾಡ್ತಾ ಇದ್ದೀನಿ. ಇದನ್ನ ಒಂದು ನಾರ್ಮಲ್ ಶೇಪ್ ಮಾಡ್ತಾ ಇದ್ದೀನಿ ಇಷ್ಟೇ. ಓಕೆ, ಫಸ್ಟ್ ವಿಡಿಯೋ 4 ಮಾಡಮ್ಮ, ಆಮೇಲೆ ಮಾಡುವಂತೆ. ಹೊಟ್ಟೆ ಹಸುತ್ತಾ ಇದೆ, ಟಿಫನು ಮಾಡಿಲ್ಲ ಅಲ್ಲಿ. ಇದನ್ನ ಫ್ರೈ ಮಾಡೋಣ. ಇಷ್ಟೊಂದು ಆಗ್ಬಿಡ್ತಾ ಇತ್ತು. ಪ್ಯಾನ್ ಇಟ್ಟಿದ್ದಾಳೆ, ಪ್ಯಾನು. ಇವಾಗ ಅದನ್ನ ತವಾ ಫ್ರೈ ಮಾಡ್ತಾಳೆ ಅನ್ಸುತ್ತೆ. ಆ್ಯಕ್ಚುಲಿ ಇಷ್ಟೊಂದು ಆಗ್ಬಿಡ್ತಾ ಇತ್ತು ಆಯ್ತಾ. ಎತ್ಬಿಟ್ಟು ಈ ಪ್ಯಾನ್ನ ಇದ್ರ ಮೇಲೆ ಇಡೋ ಅಂದ್ರೆ ಇಟ್ಟಿದ್ದಾನೆ, ಸ್ಟವ್ವೇ ಆನ್ ಮಾಡಿಲ್ಲ ಅವನು. ನನಗೆ ಮೆನ್ಷನ್ ಮಾಡಬೇಕು ಗೈಸ್. ಸ್ಟವ್ ಆನ್ ಮಾಡೋ ಅಂದ್ರೆ ಸ್ಟವ್ ಆನ್ ಮಾಡ್ತಾ ಇದ್ದೆ, ಪ್ಯಾನ್ ಮೇಲೆ ಇಡೋದು ಹೇಳಿಟ್ಟಿದ್ದೆ. ಸ್ಟವ್ ಆನ್ ಮಾಡಿದ್ರೆ ಇಷ್ಟೊತ್ತಿಗೆ ಬಿಸಿಯಾಗಿ ಸ್ವಲ್ಪ ಒಂದಾದ್ರೂ ಆಗ್ಬಿಡ್ತಾ ಇತ್ತು. ಓಕೆ, ಹೆಂಚು ಕಾದಿದೆ ಇವಾಗ. ಓಕೆ, ಇವಾಗ ಎಲ್ಲಾನು ಒಂದೇ ಸತಿ ಹಾಕೋಣ. ಮಾಡಿ ಇದೊಂದು ವಡೆ ಶೇಪ್. ದಿಸ್ ಇಸ್ ಹಾರ್ಟ್ ಶೇಪ್. ಅಯ್ಯಯ್ಯೋ, ಅಕ್ಷಯ ಹಾರ್ಟ್ ಮುರಿದೋಯ್ತು. ನೋಡಿ ಅವಳ ಪ್ರೀತಿ ಅಷ್ಟೇ, ಅವಳ ಪ್ರೀತಿ ಅಷ್ಟೇ. ಅಯ್ಯೋ, ಈ ಹಾರ್ಟ್ನೇ ಇವಾಗ ಇಲ್ಲಿ ಫಸ್ಟ್ ಇದು ಹಾಕ್ಬಿಡೋಣ. ಈ ಹಾರ್ಟ್ಗೆ ಹಾರ್ಟಲ್ಲಿ ಹೋಲ್ ಆಗ್ಬಿಡೈತೆ. ಅವಳ ಪ್ರೀತಿಲೂ ಹೋಲೆ ಇರೋದು. ಓಕೆ, ನೋಡು ಹೆಂಗೋ ಮಾಡಿದೀನಿ ಹಾರ್ಟ್ನ. ಓಕೆನಾ? ಹಿಂಗೆ ಹಾಕ್ಬಿಟ್ಟು, ಅಯ್ಯಯ್ಯೋ ಇದೇನು ಬರ್ತಾನೆ ಇಲ್ಲ. ಅಯ್ಯಯ್ಯೋ, ಎಣ್ಣೆ ಹಾಕೋ. ಓಕೆ, ಇವಾಗ ಫಸ್ಟು ಎಣ್ಣೆ ಹಾಕೋಣ ಮೇಲೆಲ್ಲ. ಗೈಸ್, ಇವತ್ತು ವಿಡಿಯೋ ಬಂದು ಕುಕಿಂಗ್ ವೆಂಟ್ ರಾಂಗ್. ಕುಕಿಂಗ್ ರೇಟಿಂಗ್ ಅಲ್ಲ, ಇನ್ನೊಂದಲ್ಲ, ಕುಕಿಂಗ್ ವೆಂಟ್ ರಾಂಗ್ ಇವತ್ತು. ಆ್ಯಕ್ಚುಲಿ ನಾನು ಮಾಡೋ ಅಡುಗೆ ಯಾವತ್ತೂ ಈ ಥರ ಎಲ್ಲ ಫ್ಲಾಪ್ ಶೋ ಇವತ್ತು, ಪಕ್ಕಾ ಫ್ಲಾಪ್ ಶೋ ಅಂತ ಗೊತ್ತಾಗ್ತಿದೆ. ಬಟ್ ಟ್ರಸ್ಟ್ ಮೀ, ಸ್ಮೆಲ್ ಹೆಂಗ್ ಬರ್ತದೆ ಅಂದ್ರೆ ಎಷ್ಟು ಸಗದಾಗಿ ಬರ್ತದೆ ಗೊತ್ತಾ ಸ್ಮೆಲ್ಲು. ಆ್ಯಂಡ್ ಯಾವಾಗೂ ಈ ಥರ ಮಾಡ್ತಿರಲ್ಲ ನೀವು ಫ್ರೈನ, ಯಾವಾಗೂ ಸಿಮ್ಮಲ್ಲಿ ಇಟ್ಕೊಂಡು ಮಾಡಿ, ಒಳಗಡೆ ಎಲ್ಲ ಬೇಯುತ್ತೆ. ಇದು ತವಾ ಫ್ರೈ ಹೇಗೆ ಮಾಡ್ತಾ ಇದ್ದ? ಎಣ್ಣೆಯಲ್ಲಿ ಡಿಪ್ ಮಾಡಿದ್ರೆ ಯಾವಾಗಿರುತ್ತಾನೆ ಫುಲ್ ಎಣ್ಣೆ ಅದು ಮಾಡ್ಬೋದು ಅನ್ಕೊಂತೀನಿ. ಬಟ್ ನಾನು ಹೇಳಿದ್ನಲ್ಲ, ಬ್ರೆಡ್ ಕ್ರಮ್ಸು ಮತ್ತೆ ಅದು ಕಾರ್ನ್ ಹಿಂಗೆ ಹಾಕಿದ್ರೆ ಆಗಲ್ವಾ? ಬಿಟ್ಟೋಗ್ಬಿಟ್ರೆ ಎಲ್ಲಿ ಬಿಟ್ಕೊಂಡ್ಬಿಡುತ್ತೆ? ನಿಂಗೆ ಶೇಪ್ಸ್ ವಡೆ ಮಾಡ್ಬೇಕಾದ್ರೆ ಹಿಂಗೆ ಬಿಟ್ಕೊಂಡ್ಬಿಡುತ್ತಾ?
ಹೆಂಗ್ ಫ್ರೈ ಆಗ್ತಿದೆ ಅದು. ಅವಾಗಿಂದ ಟೆನ್ಷನ್ ಆಗಿದ್ದಾನೆ. ಎಷ್ಟೆಲ್ಲ ಅಡುಗೆ ಮಾಡಿಲ್ಲ ನಾನು. ಇದ್ಯಾವುದು ಮಾಡೋಣವಾ? ನೋಡಿ ಹೆಂಗಾಗಿದೆ. ಇವತ್ತು ನಾನು ಈ ಅಡುಗೆ ತಿಂತಾ ಇದ್ದೀನಿ. ಫುಲ್ ಟೆನ್ಷನ್ ಆಗೋಗಿದೆ. ಎಲ್ಲ ಬಿಡ್ಕೊತಾ ಇದೆ ನೋಡಿ. ಇಲ್ಲ ಆಗಿದೆಯಾ ಫ್ರೈ? ಆಗಿಲ್ಲ. ಇಲ್ಲ ಆಗಿದೆಯಾ? ಇನ್ನೇ ಇರು ಇನ್ನೂ ಒಂದು 5 ಮಿನಿಟ್ಸ್ ಬಿಡು. ಓಕೆ, ಇದ್ರ ಮೇಲೆ ಕ್ಲೋಸ್ ಮಾಡ್ಬೇಡ. ಬೆಸ್ಟ್ ಅವಾಗ ಬೇಗ. ಇನ್ನೂ ಒಂದು 5 ಮಿನಿಟ್ಸ್ ಬಿಡು. ಪ್ಲೇಟ್ ಗೀಟ್ ಎಲ್ಲ ಏನು ಇಡೋಕೆ ಹೋಗ್ಬೇಡ. ಹಂಗೆ ಅದು ರೋಸ್ಟ್ ಆಗ್ತಿರು. ಆದರೆ ಸ್ಮೆಲ್ ಮಾತ್ರ ಸಗದಾಗಿ ಬರ್ತದೆ. ಸ್ಮೆಲ್ ಬರೋದಲ್ಲ, ಟೇಸ್ಟ್ ಹಂಗೆ ಇರಬೇಕಲ್ಲ. ಸಿದ್ರಾಮ್ ಭದ್ರ ಆಗ್ತಾ ಇದೆಲ್ಲ. ಅಮ್ಮ ನೀನು ಫಸ್ಟ್ 4 ಮಾಡ್ಕೊಟ್ಬಿಡಮ್ಮ. ನಾನು ತಿಂತೀನಿ ಬೇಕಾದ್ರೆ ನೈಟ್ ನಿನ್ ಗಡ್ಡ ಬಂದ್ಮೇಲೆ ಮಾಡ್ಕೊಡುವಂತ ಅವನಿಗೆ. ಅವನು ಇದನ್ನ ಎಷ್ಟು ಇಷ್ಟಪಟ್ಟು ತಿಂತಾನೆ ಗೊತ್ತಾ? ಎಲ್ಲ ಚಿತ್ರ ಭದ್ರ ಆಯ್ತು. ಇದೊಂದೇ ಶೇಪ್ ಮಾತ್ರ ಹಂಗೈತೆ, ಇನ್ನೆಲ್ಲ ಇಕ್ಬಿಟ್ಟಾಯ್ತು. ಆಕ್ಚುಲಿ ಅಯ್ಯಯ್ಯೋ, ಇದು ಒಳಗಡೆನೆ ಬೆಂದಿಲ್ಲ. ಬೇಯಲ್ಲ ಇಶು. ನೀನು ಇದರಲ್ಲಿ ಡೀಪ್ ಫ್ರೈ ಎಣ್ಣೆಲ್ಲ ಹಾಕ್ಬೇಕು. ಇದು ತವಾ ಫ್ರೈ ಮಾಡ್ಬಿಟ್ರೆ ಇದು ಕ್ರಿಸ್ಪಿ ಆಗ್ಬೇಕು. ಕ್ರಿಸ್ಪಿನೇ ಆಗಿಲ್ಲ. ನೀವು ಕಮೆಂಟ್ ಮಾಡಿ ನಾನು ಏನ್ ತಪ್ಪು ಮಾಡಿದೀನಿ ಅಂತ. ಎಲ್ಲ ತಪ್ಪು ಮಾಡೋಳೆ. ಸೊ ಇವತ್ತಿಗೆ ನಮ್ಮ ವಿಡಿಯೋ ಕುಕಿಂಗ್ ವೆಂಟ್ ರಾಂಗ್ ಫ್ಲಾಪ್ ಶೋ. ಅಲ್ಲ, ನೀವು ಕಮೆಂಟ್ ಮಾಡಿ ಏನ್ ಹಾಕಿದ್ರೆ ಇನ್ನ ಕ್ರಿಸ್ಪಿ ಆಗಿ ಬರ್ಬೋದಾಗಿತ್ತು. ಇವಳು ಮಾತು ಕಮ್ಮಿ ಮಾಡಿ ನೀಟಾಗಿ ಪ್ರೀತಿಯಿಂದ ಮಾಡಿದಿದ್ರೆ ಅಡುಗೆನ ಬಂದಿರೋದು. ಇವಳು ಅರ್ಧ ಬೇರೆಯವ್ರು ಮಾಡೋ ಥರ ಮಾಡೋದು ಬಿಟ್ಟು ಇವಳು ಸ್ಟೈಲಲ್ಲಿ ಮಾಡಕ್ ಹೋದ್ಲು. ಅದಕ್ಕೆ ಅಲ್ಲೇ ಎಟ್ಬಿಟ್ಟೋಯ್ತು. ಅಂಡ್ ಇನ್ನೊಂದು ಫಿಶ್ ಫ್ರೈ ಸ್ಮೆಲ್ ಬರ್ತಾ ಇದೆ. ಯಾಕೆ ಫಿಶ್ ಫ್ರೈ ಸ್ಮೆಲ್ ಬರ್ತಾ ಇದೆ ನನಗೆ ಗೊತ್ತಿಲ್ಲ. ನಾನು ಮಾಡಿರೋದು ಕಟ್ಲೆಟ್, ಬರ್ತಾ ಇರೋದು ಫಿಶ್ ನೋಡಿ. ಫಿಶ್ ಇದೊಂದೇ ನೋಡಿ ಅಪ್ಪ, ದೇವ್ರ ತರ ಇರೋದು ಇದೊಂದು. ಕಣ್ಣು ಹಾಕ್ಬಿಟ್ಟ, ಅದು ಹೊಟ್ಟೋಯ್ತು. ಅದೊಂದೇ ನೋಡಿ ದೇವ್ರ ತರ ಇರೋದು. ಇನ್ನೆಲ್ಲ ಉದುರೋಗ್ತಾ ಇದೆ. ಅಷ್ಟೇ. ನೀನ್ ಯಾಕೆ ಹಿಂಗೆ ತಿನ್ಬಾರ್ದು? ಒಂದಾಕು ನೋಡೋಣ ಇರು. ಇವತ್ತು ನಂಗೆ ನೀವೇನಂತಾರೆ ಗಾರ್ನಿಶ್ ಮಾಡಕ್ಕೆ ಅದೆಲ್ಲ ಮಾಡಕ್ಕೆ ಏನು ಮೂಡಿಲ್ಲ. ನೋಡಿ ಇಲ್ಲಿ ಕೊಟ್ಟಿದ್ದಾಳೆ ಒಂದು. ಸುಮ್ಮನೆ ಟ್ರೈ ಮಾಡೋಣ. ಗಟ್ಟಿ ಇದೆ ಅಲ್ಲ, ಪುಡಿ ಉದುರೋಗುತ್ತೆ. ಐಶೋ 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 ಏ ಕಟ್ಲೆಟ್ ಇದು? ಕಟ್ಲೆಟ್ ಇದು? ನೋಡಿ ಮುಚ್ಕೊಂಡು ಅದನ್ನ ಎತ್ಬಿಟ್ಟು ನೆಕ್ಸ್ಟ್ ಮಾಡೋದಲ್ಲ. ಇದು ಎಣ್ಣೆಲಿ ಡಿಪ್ ಮಾಡು. ಸಾಕಿದು ಇವತ್ತಿಗೆ. ಇದು ಫ್ಲಾಪ್ ಶೋ. ಚೆನ್ನಾಗಿ ಬಂದಿಲ್ಲ, ಬಟ್ ಟೇಸ್ಟ್ ಚೆನ್ನಾಗಿದೆ. ಬಟ್ ಚೆನ್ನಾಗಿ ಬರ್ತಿಲ್ಲ ಅಷ್ಟೇ. ಟೇಸ್ಟ್ ಚೆನ್ನಾಗಿದೆ ಬಟ್ ಚೆನ್ನಾಗಿ ಬರ್ತಿಲ್ಲ. ಆಕ್ಚುಲಿ ಏನಂದ್ರೆ ಆಚೆ ಎಲ್ಲ ಬಂದಿದೆ, ಅದು ಒಳಗಡೆ ಬೇಯಬೇಕು. ಅದೇನಾಗಬೇಕಂತ ನನ್ಗೆ ಅದೇ ಹೇಳ್ತಿಲ್ವಾ. ಟೇಸ್ಟ್ ಚೆನ್ನಾಗಿ ಬಂದಿದೆ ಬಟ್ ಚೆನ್ನಾಗಿ ಮಾಡ್ತಾ ಇಲ್ಲ ನಾವು. ಟೇಸ್ಟ್ ಅಂತೂ ಚೆನ್ನಾಗಿದೆ, ನಮಗೆ ಮಾಡಕ್ ಬರ್ತಾ ಇಲ್ಲ. ನೋಡೋಣ ಈವ್ನಿಂಗ್ ನಾನು ಬ್ರೆಡ್ ಕ್ರಮ್ಸ್ ಇಲ್ಲಾಂದ್ರೆ ಕಾರ್ನ್ ಫ್ಲೋರ್ ಏನಾದ್ರು ಈವ್ನಿಂಗ್ ಬೇಕಾದ್ರೆ ಮಾಡ್ತಾಳಲ್ಲ, ಅವಾಗ ಇನ್ನೊಂದ್ಸರಿ ನೋಡ್ಬಿಟ್ಟು ನೀಟಾಗಿ ಮಾಡೋಣ. ಸೊ ಇವತ್ತಿಗೆ ಇದು ಫ್ಲಾಪ್ ಶೋ, ಬಟ್ ಚೆನ್ನಾಗಿದೆ. ಟೇಸ್ಟ್ ಚೆನ್ನಾಗಿದೆ. ಟೇಸ್ಟ್ ಚೆನ್ನಾಗಿದೆ ಬಟ್ ಅದು ಚೆನ್ನಾಗಿ ಬಂದಿಲ್ಲ ಅಂದ್ರೆ ಏನು, ಟೇಸ್ಟ್ ಮಾತ್ರ ಸಾಕಾಗಿದೆ. ಟೇಸ್ಟ್ ಚೆನ್ನಾಗಿದೆ. ಸಖತ್ತಲ್ಲ ನಾನು ಎಲ್ಲದಕ್ಕೂ ಆಟ ಬರ್ತಾವ ಅವಾಗಿಂದ ನೋಡ್ತಾ ಇದೀನಿ. ಇದಾಯ್ತು ಒಳಗಡೆ ಬೆಂದಿರ್ಬೇಕು. ಇಲ್ಲ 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 ನೋಡಿ, ಫೈನಲಿ ಫ್ಲಾಪ್ ಶೋ ಅಂದ್ರೆ ಫ್ಲಾಪ್ ಶೋನೇ. ಇಲ್ಲಿಗೆ ಈ ವಿಡಿಯೋ ಫ್ಲಾಪ್ ಆಯ್ತು. ಕುಕಿಂಗ್ ವೆಂಟ್ ರಾಂಗ್ ಅಂತಾನೆ ಟೈಟಲ್ ಇರುತ್ತೆ. ಇಟ್ಸ್ ಓಕೆ. ಎಲ್ಲದನ್ನು ಟ್ರೈ ಮಾಡ್ತಾ ಇರ್ಬೇಕು, ಯಾವಾಗೂ ಚೆನ್ನಾಗಿ ಬರಲ್ಲ. ನಾವೇನೋ ನಮ್ಮನೇಲಿ ಟ್ರೈ ಮಾಡ್ಕೊಂಡ್ವಿ, ಚೆನ್ನಾಗಿ ಬಂತು ಎಲ್ಲ ಸೆಕೆಂಡ್. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ತಿ ಸೊ ದಟ್ ನೋಟಿಫಿಕೇಶನ್ ಬರುತ್ತೆ. ಬಾಯ್ ಬಾಯ್, ಟೇಕ್ ಕೇರ್ ಫ್ರಮ್ AK Kutumba. AK Kutumba.